ಹ್ಮ್ ಓಕೆ. ಏನು ಅಂದರೆ ಹ್ಮ್ ಒಂದು ನಿಮಿಷ ರೋಕ್ಷಿ ಬರ್ತೈತೆ. ಅಯ್ಯೋ ಗೂಬೆ, ಏನ್ ನಿಂದು ಕತೆ ಹೇಳು. ಸರಿ ಹೇಳು. ನಿಮ್ಮಲ್ಲಿ ವೈಪರ್ ಹಾಕೊಂತಾನೆ ಕುಚ್ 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 ಕುಚ್, ನಾನು ಹಿಂಗೆ ತಲೆ ಮೇಲೆ ಹಿಂಗೆ ಹಾಕೋಬೇಕು ಅಂತ. ಓಕೆ. ಹಾಂ ಏನು ಅಂದರೆ ಏಯ್ ಗೂಬೆ, ಕಟಿಂಗ್ ಶಾಪಲ್ಲಿ ತಗೊಬಂದ್ಬಿಟ್ಟು ಪುಷ್ಕಿ ಪುಷ್ಕಿ ಅಂತ ಮಾಡ್ತಾ ಇದ್ದೇನೆ. ನಂಗೆ ಅವಾಗಲೇ ಅನುಮಾನ ಬಂತು, ಇವಳು ಅಕ್ಷಿ ಅಂತ ಮಾಡ್ತಾವ ಅಷ್ಟೇ, ಗೊತ್ತೇ ಆಗಲ್ಲ ಇದು ಏನ್ ಮಾಡ್ತಾರೆ. ಪಚಕ್ಕಂತ ಮಾಡಿದ್ರೆ ನಾನು